दर्शन एंड गैंग ना जामीन अर्जी तीर्पिगे काउंट डाउन शुरुआत होते तीर्पन न्यायालय प्रकटिसलिदे इल्लिवरेगू कूड़ा वाद प्रतिवादवन्न सुदीर्घवागि आलिसिरुवंत न्यायालय केलवे होत्तिनल्लि तीर्पन्न प्रकटिसुत्ते इवत्तिन कोर्ट्न तीर्पिनंत दर्शन एंड गैंग ना चित्त इदे ईगागले सुदीर्घ वाद प्रतिवाद एल्लवन्न कूड़ा कोर्ट आलिसिदे इवत्ते तीर्पन्न प्रकटिसलिदे 57ने सीसीएच न्यायालय बेलर्जी विचारणे ओंदु रीतिय ट्रयल नडेदागे नडेदिबिडतु ए टू दर्शन ए वन पवित्र गौड ए टू लक्ष्मण ए 11 नागराज रविशंकर ए 13 दीपक जानू जमीन भविष्य इवत्तु निर्धार आगते ओटारियागी जैल दर्शन कूड़ा साकष्टु टेंशन इल्लिवरेगू कूड़ा सुदीर्घवागी वाद प्रतिवाद एरडू कूड़ा नडेदिदे सरकार परवागी एसपीपी प्रसन्न कुमार अवरु एंड दर्शन परवागी हिरिय वकील सिवि नागेश अवरु वादवन्न मंडिसिदरु पोलीसर तनिखे तनिखेने अल्ल साक्षियन्न सृष्टि माडलागिदे मरद रेंबे ओंदु तंदिट्टु साक्षि तर माडिदारे अदन्न मोबाइल करे टवर् डंप आधरिसि रेखाचित्र रेडी गूगल मैप नोडि कॉन्स्टेबल सिद्धपडिसिदारे ई रीति एल्लवू कूड दर्शन परवागी सिवि नागेश अवरु वादवन्न मंडिसिदरु मोबाइल आधार मेले उपग्रह आधारित चित्र अदु इदन्न टेक्निकल एविडेंस आगि परिगणिसोदु कष्ट आगुत्ते तप्पागुत्ते चार्जशीट नक्षेयल्लि आ बग्गे एष्टु मंदि तोरिसिदारे हागाद्रे आरोपिगळ मोबाइल सीज माडि गूगल रेखाचित्रवन्न सिद्धपडिसिदारे तनिखे सरियागि आगे इल्ल इदु पोलीसर सृष्टि माडिरुवंत साक्षिगळु अंत सिवि नागेश अवरु वादवन्न मंडिसिदरु तनिखे सरियाद हादियल्लि नडेदिदे आरोपिगळु एनु हेळिदरु आ ओंदु माहितियन्न आधरिसिये तनिखे नडेदिदे अंत एसपीपी कूड वादवन्न माडिदरु सरकारद परवागि अथवा पोलीसर परवागि इवत्तिन कोर्ट तीर्पिनत्त डी गैंग ना चित्त इदे एनागबहुदु बेल सिगुत्ता बेल सिगल्वा अन्नो टेंशन अल्ले दर्शन इद्दारे साकष्टु कुतूहल कूड इदे ओंदकडे दर्शन अभिमानिगळु कूड इवत्तु कोर्ट नत्त एनागबहुदु एत्तागबहुदु जमीन सिगुत्ता सिगल्वा अन्नुवंत ओंदु आतंकदल्ले इद्दारे केलवे होत्तिनल्लि तीर्पन्न न्यायालय प्रकटिसुत्ते इवत्तेनु वाद प्रतिवाद एनु कूड इरोदिल्ल इवत्तु एनिद्रु जज्मेंट डे सो तीर्पु होरबीळुवंत दिन इवत्तु सो न्यायाधीश यहा रीति तीर्पन को कड़े चित कूड़ा दर्शन परवा कूड़ा सिवि नागेश प्रबल वादव कूड़ा मंडसदू एसपीपी ऐन वाद तनिखाधिकारी यदे साक्षिग सृष्टि मरद रेबे मत मणलू सह कोल साक्षिगे केवल ईपी अड्रेस वरदिया सिद्धपड़ा जीपीएस लांगट्यूड लैटिट्यूड आधरी वरदिया सिद्धपड़े दर्शन सिंह हेमंत सेरिद्दु अंतारे सिवि नागेश यू आर मोस्ट इंपॉर्टेंट इन माय लाइफ सुबी मिस यू हेंडी अंत मेसेज माडिद्दु हेमंत अथवा दर्शन अंत एसपीपी अवरु कूड प्रबलवागी प्रतिवादवन्न मंडिसिद्रु अवरु कूड साकष्टु काउंटर गळन्नु कोट्रु सिवि नागेश अवर वादक्के सो हीगागी तंत्रज्ञान साकष्टु मुंदुवर्दिदे सो टेक्निकल एविडेंस अल्ली तुंबाने इंपॉर्टेंस अन्न पड्कोळ्ळुत्ते अंत हेळि स्पेशल पब्लिक प्रोसिक्यूटर कूड वादवन्न मंडिसिद्रु ईग ऑलरेडी ई रेणुकास्वामि हत्या प्रकरणदल्लि ಆರೋಪಿಗಳಾದ 15 16 17 ಮೂರು ಜನಕ್ಕೆ ಈಗ ಜಾಮೀನು ಸಿಕ್ಕಿದೆ ಇವತ್ತು ಉಳಿದಂತವರ ಜಾಮೀನು ಅರ್ಜಿ ವಿಚಾರಣೆ ಇತ್ತು ಅದರ ತೀರ್ಪು ಇವತ್ತು ಹೊರಬೀಳುತ್ತೆ ಸೋ ದರ್ಶನ್ ಕೂಡ ಸಾಕಷ್ಟು ಟೆನ್ಷನ್ ಅಲ್ಲಿ ಇದ್ದಾರೆ ಜಾಮೀನು ಸಿಗುತ್ತಾ ಸಿಗಲ್ವಾ ಅನ್ನುವಂತ ಟೆನ್ಷನ್ ಅಲ್ಲೇ ಇದ್ದಾರೆ ರೇಣುಕಾ ಸ್ವಾಮಿ ದೇಹದ ಮೇಲೆ 1 ಸೆಂಟಿಮೀಟರ್ ಗಾಯ ಇತ್ತು ದೇಹದ ಮೇಲೆ 39 ಗಾಯಗಳಿದ್ವು ಅಂತ ವೈದ್ಯರು ಹೇಳಿದ್ದಾರೆ ತಲೆಗೆ ಬಲವಾಗಿ ಹೊಡೆದ್ರೆ ರಕ್ತ ಧಾರಾಕಾರ ಹರಿಯಲ್ಲ ರಕ್ತ ಚಿಮ್ಮುತ್ತೆ ಶೆಡ್ ಕೆಲಸಗಾರ ಕಿಶೋರ್ ಹೇಳಿಕೆಯನ್ನ ದಾಖಲಿಸೋದಕ್ಕೆ ಯಾಕೆ ತಡ ಮಾಡಿದ್ರು ಅಂತ ಸಿವಿ ನಾಗೇಶ್ ಅವರು ಕೂಡ ಚಾರ್ಜ್ ಶೀಟ್ ನಲ್ಲಿ ಇದ್ದಂತ ಒಂದಷ್ಟು ಲೋಪಗಳನ್ನು ಉಲ್ಲೇಖಿಸಿ ವಾದವನ್ನ ಮಾಡಿದ್ರು ಅದೆಲ್ಲ ವಾದಗಳಿಗೂ ಕೂಡ ಸರಿಯಾಗಿ ಪ್ರತಿವಾದವನ್ನ ಎಸ್ಪಿಪಿ ಪ್ರಸನ್ನ ಕುಮಾರ್ ಅವರು ಕೂಡ ಮಾಡಿದ್ದಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್ ನರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ವೆಂಕಟೇಶ್ ಇವತ್ತು ಡಿ ಗ್ಯಾಂಗ್ ದರ್ಶನ್ ಅಂಡ್ ಗ್ಯಾಂಗ್ ನ ಜಾಮೀನು ಅರ್ಜಿ ತೀರ್ಪು ಸೊ ಕೌಂಟ್ ಡೌನ್ ಶುರುವಾಗಿದೆ ಎಲ್ಲರ ಚಿತ್ತ ಅಲ್ಲೇ ಇದೆ ದರ್ಶನ್ ಕೂಡ ಸಾಕಷ್ಟು ಟೆನ್ಷನ್ ನಲ್ಲಿ ಇದ್ದಾರೆ ಸೊ ಏನು ಅಪ್ಡೇಟ್ ಸಿಗ್ತಾ ಇದೆ ವೆಂಕಟೇಶ್ ಸಿಂಧೂರ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಸಂಬಂಧಪಟ್ಟಂತೆ ಈಗಾಗಲೇ ಏನು ಈ ಮೂರು ಜನ ಆರೋಪಿಗಳು ಹೊರಗಡೆ ಬಂದಿರೋದ್ರಿಂದಾಗಿ ಸಹಜವಾಗಿ ಇವರಲ್ಲೂ ಕೂಡ ಒಂದು ಆತ್ಮವಿಶ್ವಾಸವಿದೆ ನಾವು ಕೂಡ ಈ ಪ್ರಕರಣದಿಂದ ಬೇಲೆನ ಪಡ್ಕೊಂಡು ಹೊರಗಡೆ ಬರಬಹುದು ಅಂತ ಹೇಳಿ ಆದರೆ ಏನು ಸರ್ಕಾರದ ಪರ ಎಸ್ಪಿಪಿ ಪ್ರಸನ್ನ ಕುಮಾರ್ ಅವರು ವಾದ ಮಂಡನೆ ಮಾಡಿರೋದು ಸೊ ಕೌಂಟರ್ ಅನ್ನು ಕೊಟ್ಟಿರೋದು ನೋಡಿದ್ರೆ ದರ್ಶನ್ಗೆ ಮತ್ತೆ ಕೆಲವು ದಿನಗಳ ಕಾಲ ಜೈಲಲ್ಲೇ ಇರಬೇಕಾದಂತ ಪರಿಸ್ಥಿತಿ ಬಂದರೂ ಡೌಟ್ ಇಲ್ಲ ಅಂತ ಹೇಳಿ ಕೂಡ ಒಂದಷ್ಟು ಜನ ಹೇಳ್ತಾ ಇರುವಂತಾದ್ರೆ ಲಾಯರ್ಗಳು ಕೂಡ ಹೇಳ್ತಾ ಇದ್ದಾರೆ ಹಾಗಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು 12 ಗಂಟೆಗೆ ಜಾಮೀನು ಅರ್ಜಿ ವಿಚಾರಣೆ ಈಗಾಗಲೇ ಆದೇಶವನ್ನು ಕಾಯ್ದಿರಿಸಿರುವಂಥದ್ದು
ನ್ಯಾಯಾಲಯ. ಸೊ ಹಾಗಾಗಿ ಅವರ ಒಂದು ಅರ್ಜಿ ವಿಚಾರಣೆ ಸಂಬಂಧಪಟ್ಟಂತೆ ವಾದ ಪ್ರತಿವಾದಗಳನ್ನು ಆಲಿಸಿರುವಂತ ನ್ಯಾಯಾಧೀಶರು ಕೂಡ ಆದೇಶವನ್ನ ಇವತ್ತು ಕೊಡುವಂತದ್ದು. ಒಂದು ವೇಳೆ ಏನಾದರೂ ಬೇಲ್ ರಿಜೆಕ್ಟ್ ಆದಿದ್ರೆ ಅವರು ಹೈಕೋರ್ಟ್ ನ ಮೊರೆ ಹೋಗಬೇಕು. ಹಾಗಾಗಿ ಹೈಕೋರ್ಟ್ ಗೆ ಮೊರೆ ಹೋಗೋದಕ್ಕೆ ಕೂಡ ಒಂದಷ್ಟು ಏನು ಒಂದು ರೆಡಿಯನ್ನು ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಗೊತ್ತಾಗ್ತಾ ಇರುವಂತದ್ದು. ಹಾಗಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 9 ಜನ ಆರೋಪಿಗಳ ಪೈಕಿ ದರ್ಶನ್ ಮತ್ತು ಏನು ಪವಿತ್ರ ಗೌಡರ ಇದ್ದಾರೆ. ಅವರ ಒಂದು ಜಾಮೀನು ಅರ್ಜಿ ಕೂಡ ಇವತ್ತು ಡಿಸೈಡ್ ಆಗುವಂತದ್ದು. ಸೊ ಈಗಾಗಲೇ ಏನು ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕ್ಷಿಗಳನ್ನು ತನಿಖಾಧಿಕಾರಿಗಳು ನೀಡಿರುವಂತ ಒಂದು ಹಿನ್ನೆಲೆಯನ್ನು ನೋಡ್ತಾ ಹೋಗೋದಾದ್ರೆ ಸಿಸಿಎಚ್ ಕೋರ್ಟ್ ನಲ್ಲಿ ಕೂಡ ಅವರಿಗೆ ಬೇಲ್ ಸಿಗೋದು ಡೌಟ್ ಅಂತಾನೆ ಹೇಳ್ತಾ ಇರುವಂತದ್ದು. ಹಾಗಾಗಿ ಅವರು ಹೈಕೋರ್ಟ್ ನ ಮೊರೆ ಹೋಗುವ ಸಾಧ್ಯತೆ ಇದೆ. 12 ಗಂಟೆ ನಂತರ ಏನಾಗಲಿದೆ ಅನ್ನೋದು ಒಂದು ಎಕ್ಸಾಕ್ಟ್ ಪಿಕ್ಚರ್ ಕೂಡ ಗೊತ್ತಾಗಿರುವಂತದ್ದು. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಸಿವಿ ನಾಗೇಶ್ ಅವರ ವಾದಕ್ಕೆ ಎಸ್ಪಿ ಪ್ರಸನ್ನ ಕುಮಾರ್ ಅವರು ಕೂಡ ಸಾಕಷ್ಟು ಕೌಂಟರ್ ಗಳನ್ನು ಕೊಟ್ಟಿರುವಂತದ್ದು. ಅವರ ಒಂದು ವಾದದಲ್ಲಿ ಇರುವಂತ ಒಂದು ಸಾಕ್ಷಿಗಳ ಹೇಳಿಕೆಗಳು ಏನಿದೆ ಎಲ್ಲವನ್ನೂ ಕೂಡ ತನಿಖಾಧಿಕಾರಿಗಳು ಸ್ಪಷ್ಟವಾಗಿ ದಾಖಲಿಸಿದ್ದಾರೆ. ಯಾವುದೇ ರೀತಿಯಾದಂತಹ ಸುಳ್ಳು ದಾಖಲೆಗಳನ್ನು ಮಾಡಲಿಲ್ಲ. ಪ್ರತ್ಯಕ್ಷ ಸಾಕ್ಷಿಗಳು ಇರಬಹುದು, ಎಫ್ಎಸ್ಎಲ್ ವರದಿ ಇರಬಹುದು, ಟೆಕ್ನಿಕಲ್ ಎವಿಡೆನ್ಸ್ ಗಳು ಇರಬಹುದು, ಎಲ್ಲವೂ ಕೂಡ ಕರೆಕ್ಟ್ ಆಗಿದೆ. ತನಿಖಾಧಿಕಾರಿಗಳು ಯಾರನ್ನೂ ಕೂಡ ಅನಾವಶ್ಯಕವಾಗಿ ಬೇಕು ಅಂತ ಹೇಳಿ ಫಿಟ್ ಮಾಡುವ ಕೆಲಸವನ್ನು ಮಾಡಲಿಲ್ಲ. ಬದಲಾಗಿ ಏನೋ ಅವರ ಪರವಾಗಿ ವಕೀಲರ ಒಂದು ವಾದವನ್ನು ಮಾಡ್ತಾ ಇದ್ದಾರೆ. ಅವರ ಒಂದು ವಾದಕ್ಕೆ ಕೌಂಟರ್ ಅನ್ನು ಕೊಟ್ಟಿರುವಂತದ್ದು, ಉದಾಹರಣೆಗೆ ಅವರು ಬಟ್ಟೆಯನ್ನು ಒಗೆದಂತ ಸಂದರ್ಭದಲ್ಲಿ ರಕ್ತದ ಕಲೆಗಳಿತ್ತು. ಸೊ ಆ ರಕ್ತದ ಕಲೆಗಳನ್ನು ವಾಶ್ ಮಾಡಿದ ಮೇಲೆ ಅದು ಹೋಗ್ಬಿಡುತ್ತೆ, ಆದರೆ ಅದು ಹೇಗೆ ಬಂತು ಮತ್ತೆ ಅಲ್ಲಿನ ಶೂ ಮತ್ತು ಮಣ್ಣನ್ನು ಸಂಗ್ರಹಿಸಿದ ಸಾದಾ ಮಣ್ಣನ್ನು ಸಂಗ್ರಹಿಸಿದ ಸಂದರ್ಭದಲ್ಲಿ ರಕ್ತದ ಕಲೆಗಳು ಇರಲಿಲ್ಲ, ಎಫ್ಎಸ್ಎಲ್ ವರದಿಯಲ್ಲಿ ಹೇಗೆ ಬಂತು ಅಂತ ಹೇಳಿ ಕೂಡ ವಾದವನ್ನು ಮಾಡಿದರು. ಅದಕ್ಕೆ ಕೌಂಟರ್ ಅನ್ನು ಕೊಟ್ಟಂತ ಎಸ್ಪಿಪಿ ಪ್ರಸನ್ನ ಕುಮಾರ್ ಅವರು ಕೂಡ ಏನು ಒಂದು ಬಟ್ಟೆಯನ್ನು ವಾಶ್ ಮಾಡಿದ ನಂತರ ಆಗಿ ಒಂದು ಸರ್ಫೆಕ್ಸೆಲ್ ಅನ್ನು ಯೂಸ್ ಮಾಡಿದ್ದಾರೆ. ಅದು 90 ಡಿಗ್ರಿಯಷ್ಟು ಬಿಸಿ ನೀರಿನಲ್ಲಿ ಒಗೆದಂತ ಸಂದರ್ಭದಲ್ಲಿ ಅದು ಹೋಗುತ್ತೆ ವಿನಃ ತಣ್ಣೀರಿನಲ್ಲಿ ಒಗೆದಂತ ವೇಳೆಯಲ್ಲಿ ಅದು ಹೋಗುವುದಿಲ್ಲ. ಒಂದು ಲ್ಯುಮಿನಲ್ ಟೆಸ್ಟ್ ಮಾಡಿದಂತ ಸಂದರ್ಭದಲ್ಲಿ ಅದು ಇರುವಂತದ್ದು ಕನ್ಫರ್ಮ್ ಆಗಿರುವಂತ ಅಂತ ಹೇಳಿರುವಂತ ಸಿಂಧೂರ. ಓಕೆ, ಥ್ಯಾಂಕ್ ಯು ವೆಂಕಟೇಶ್ ನಿಮ್ಮ ಮಾಹಿತಿಗಾಗಿ. Oh, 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 oh